ದುನಿಯಾ ವಿಜಯ ಈಗ ಕೀರ್ತಿ ಗೌಡ ಮತ್ತು ದುನಿಯಾ ವಿಜಯ್ ಅವರ ಬಗ್ಗೆ ನಾಗರತ್ನ ಮಹತ್ವದ ದಾಖಲೆ ಬಿಡುಗಡೆ ಮಾಡ್ತಾರೆ ಅನ್ನೋ ನಿರೀಕ್ಷೆ ಇಟ್ಕೊಂಡಿದ್ದು. ಮತ್ತೆ ದುನಿಯಾ ವಿಜಯ್ ಪತ್ನಿ ಲೈವ್ ಬಂದಿದ್ದಾರೆ. ಅವರು ಬಂದು ಮೀಡಿಯಾ ಮುಂದೆ ಉತ್ತರ ಕೊಡೋವರೆಗೂ ಇದಕ್ಕೆ ಯಾವುದು ದಾಖಲೆ ನಾವು ಕೊಡೋಕ್ಕಾಗಲ್ಲ. ನಮ್ಮ ಅಡ್ವೊಕೇಟ್ ಅದೇ ಹೇಳಿದ್ದಾರೆ, ನಾವು ಕೋರ್ಟ್ಗೆ ಕೊಡಬೇಕಾಗುತ್ತೆ. ಆಮೇಲೆ ಇಲ್ಲ ಅಂದರೆ ಕೋರ್ಟ್ಗೆ ಕೊಟ್ಟಾದಮೇಲೆ ಒಂದೆರಡು ದಿವಸ ಟೈಮ್ ತಗೊಳ್ಳಿ, ಇಲ್ಲ ಮುಂಚೆನೆ ಎರಡು ದಿವಸ ಟೈಮ್ ತಗೊಳ್ಳಿ, ಆಮೇಲೆ ನಾವು ದಾಖಲೆ ಬಿಡುಗಡೆ ಮಾಡೋಣ ಅಂತ ಹೇಳಿದ್ರು. ಫೋನಲ್ಲೆಲ್ಲ ಡಿಸ್ಕಟ್. ಹಾಂ, ಇದೆ ಎಲ್ಲ ಆಡಿಯೋ ಇದೆ, ಫೋಟೋ ಇದೆ, ಎಲ್ಲ ಇದೆ. ನಾನು ಒಂದೆರಡು ದಿವಸದಲ್ಲಿ ಅವ್ರು ಬಂದು ಉತ್ತರ ಕೊಡಬೇಕು, ನಾನು ಕೊಡ್ತೀನಿ. ನಮ್ಮ ಅಡ್ವೊಕೇಟ್ ಹತ್ರ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ, ಅವರು ಅದೇ ಹೇಳ್ತಾ ಇದ್ದಾರೆ. ಒಂದು ದಿವಸ ಟೈಮ್, ಎರಡು ದಿವಸ ಟೈಮ್ ತಗೊಳ್ಳಿ, ಅವ್ರು ಬಂದು ಉತ್ತರ ಕೊಡಲಿ, ಆಮೇಲೆ ಅದನ್ನು ನಾವು ಕೊಡೋಣ. ಅದು ಅಡ್ವೊಕೇಟ್ ಹತ್ರ ಮಾತಾಡ್ತೀನಿ, ನಾನು ಡಿಸ್ಕಸ್ ಮಾಡ್ತೀನಿ. ನಮ್ಮ ನಾಗರಾಜ್ ಅವರು ಇದ್ದಾರಲ್ಲ, ಅವ್ರ ಹತ್ರ. ದುನಿಯಾ ವಿಜಯ್ ಅವರು ಜೈಲ್ ಹೋದಾಗಿಂದಲೂ ಕೂಡ ಒಂದಲ್ಲ ಒಂದು ಆರೋಪ ಮಾಡ್ತಾ ಇದ್ದೀರಾ, ಮುಂಚೆ ಯಾವುದನ್ನು ಕೂಡ ಮಾಡಲಿಲ್ಲ, ಸೈಲೆಂಟ್ ಆಗಿದ್ರೆ ಯಾಕೆ ಇದ್ದಕ್ಕಿದ್ದಂಗೆ ಬ್ಲಾಸ್ಟ್ ಆಗ್ತೀವಿ? ಇದ್ದಕ್ಕಿದ್ದಂಗೆ ಅಂತಲ್ಲ ಸರ್, ಈಗ ನನಗೆ ಇವ್ರ ಗಂಡ ಹೆಂಡತಿ ಈ ಥರ ಎಲ್ಲ ಹೇಳಿದಾಗ, ನನ್ನ ಇದು ಹಸ್ಬೆಂಡ್ ಅಂದಾಗ ಡೈವರ್ಸ್ ಇಲ್ಲದೆ ಹೆಂಗ್ ಸರ್ ಇವ್ರು ಆಟ ಆಡ್ತಿದ್ದಾರೆ ನೋಡಿ. ಎರಡು ವರ್ಷ ಏನಿಲ್ಲ, ನನ್ನ ಹೆಣ್ಮಕ್ಳು ಭವಿಷ್ಯ ನೋಡಿ. ಹೌದು, ಇವತ್ತು ಇರಿ, ಬಹಳ ಚೆನ್ನಾಗಿ ನೋಡ್ಕೊಂತಾರೆ, ಬಹಳ ಒಳ್ಳೆಯವರು ಅಂತ ಅನ್ಕೊಂಡು ಇವತ್ತು ನನ್ನ ಮನೆ ಜೀವನನೇ ಹಾಳಾಗ್ತದೆ. ಇನ್ನು ಕುತ್ಕೊಂಡ್ರೆ ನನ್ನ ಮಕ್ಳು ಏನಾಗ್ಬೇಕು, ನನ್ನ ಮಕ್ಳು ಭವಿಷ್ಯ ಏನಾಗ್ಬೇಕು? ಒಂದು ಮೇಡಮ್, ಈಗ ಪರ್ಟಿಕ್ಯುಲರ್ ಜೈಲ್ ಹೋಗಿರೋ ಟೈಮ್ ಅಲ್ಲೇ ಆಗಿರೋದಕ್ಕೆ ವಿಜಯ್ ಅವರು ಕೂಡ ಮನೆ ಮಾತಾಡ್ತಾ ಒಂದ್ ಮಾತು ಹೇಳಿದ್ರು, ಯಾರೋ ಒಬ್ಬ ಅಧಿಕಾರಿ ಕೈವಾಡ ಇದೆಯಾ ಅನ್ನೋದಕ್ಕೆ. ಅದ್ರ ಬಗ್ಗೆ ಹಾಗಾಗಿ ನಿಮಗೆ ಯಾರ್ದಾದ್ರು ಇಷ್ಟು ಆತರದ ಒತ್ತಡಗಳಿದೆಯಾ, ಸಪೋರ್ಟ್ ಇದೆಯಾ? ಇಲ್ಲ ಖಂಡಿತ ಸರ್, ನಾನು ಯಾರು ಸಪೋರ್ಟು ತಗೊಂಡಿಲ್ಲ. ನನ್ನ ಸಂಸಾರದಲ್ಲಿ ಸುಮಾರು ಜನ ಬಂದು ಆಟ ಆಡ್ತಿದ್ದಾರೆ, ಆದರೂ ನಾನು ಬಾಯಿ ಮುಚ್ಕೊಂಡು ಮಕ್ಕಳಿಗೋಸ್ಕರ ಮನೆ ಮರ್ಯಾದೆ ಆಚೆ ತಗೊಂಡೋಗಿ ಇಡಬಾರ್ದು ಅಂತ ನಾನು ಬಾಯಿ ಮುಚ್ಕೊಂಡಿದ್ದೀನಿ. ನಾನು ಯಾವ ಅಧಿಕಾರಿನೂ ನಮಗೆ ಗೊತ್ತಿಲ್ಲ, ಯಾರೂ ನಾನು ಇದುವರೆಗೂ ನೋಡಲಿಲ್ಲ, ಅದು ಅವ್ರನ್ನೇ ಕೇಳ್ಕೊಳ್ಳಿ. ಸರಿ, ಹಿಂದೆ ನಿಮ್ಮ ಒಂದು ಈ ರೀತಿ ಗಲಾಟೆ ಆದಾಗ ಕೂಡ, ಕೌಟುಂಬಿಕ ಕಲಹ ಆದಾಗ ಕೂಡ ಒಬ್ಬ ಅಧಿಕಾರಿಗಳ ಹೆಸರು ಕೇಳಿ ಬರ್ತಾ ಇತ್ತು. ಈಗ ಪ್ರಮುಖವಾಗಿ ನೀವು ಇಷ್ಟೊಂದು ಗಂಭೀರವಾದ ಆರೋಪ ಮಾಡ್ಲಿಕ್ಕೆ ಅವ್ರೇನಾದ್ರೂ ಬೆಲೆಯಲ್ಲಿ ನಿಂತಿದ್ದಾರೆ? ಇಲ್ಲ ಖಂಡಿತ, ನಮ್ಗೆ ಅವ್ರಿಗೆ ಅವ್ರ್ಯಾರೋ ನಾವ್ಯಾರೋ ನಮ್ಗೆ ಇದು ನಮ್ಮ ಫ್ಯಾಮಿಲಿ ವಿಷಯಕ್ಕೆ ಅವ್ರಿಗೆ ಸಂಬಂಧ ಏನಿದೆ ಯಾರು ಅಂತ ನನಗೆ ಯಾವ ಅಧಿಕಾರಿನೂ ಗೊತ್ತಿಲ್ಲ ಅಂತ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ರಾಜಿ ಸಂಧಾನಕ್ಕೆ ನೀವು ಪ್ರಯತ್ನ ಮಾಡ್ತಿದ್ರಿ, ನೀವು ವಿಜಯ್ ಅವ್ರ ಮೇಲೆ ಗೋಸ್ಕರ ಕಾಳಜಿಗೆ ನೀವು ಆ ಪ್ರಯತ್ನ ಮಾಡಿದ್ರಿ, ಓಕೆನಾ? ಆ ಕಾಳಜಿ ವಿಜಯ್ ಅವ್ರಿಗೆ ಈಗ ಅರ್ಥ ಆಗಿಲ್ಲ, ಅವ್ರೇನಿದ್ರು ಕೀರ್ತಿ ಅವ್ರನ್ನ ನಾನು ನೋಡ್ಕೊಂಡು ಇರ್ತೀನಿ ಅಂತ ಹೇಳಿದ್ದಾರೆ. ಸೊ ನೀವ್ ಇಷ್ಟೆಲ್ಲ ರಂಪಾಟ ಮಾಡಿದ್ಮೇಲೂ ಮತ್ತೆ ವಿಜಯ್ ಅವ್ರು ನಿಮ್ಗೆ ಬರ್ತಾರೆ ಅನ್ನೋದು ಏನ್ ಕಾರಣ, ಏನ್ ಗ್ಯಾರಂಟಿ? ನೀವು ರಾಜಿ ಸಂಧಾನ ಅಂತ ಹೋಗ್ತೀರಾ, ಆ ಕಡೆ ಜೈಲಿಂದ ಪರಪನಗರ ಜೈಲಿಂದ ಒಂದು ಪತ್ರ ಬರ್ತಾರೆ ನಿಮ್ಮ ವಿರುದ್ಧ ಹಿರಿನಗರ ಪೊಲೀಸ್ ಸ್ಟೇಷನ್ ಅಲ್ಲಿ. ಈಗ ಅವ್ರು ಮಾನಸಿಕವಾಗಿ ಮದುವೆ ಆಗಿದ್ದೀರಿ ಅಂತ ಹೇಳ್ತಾರೆ, ಅವ್ರು ಮಾನಸಿಕವಾಗಿ ನಿಮ್ಗೆ ದೂರ ಮಾಡ್ಕೊಳಕ್ ರೆಡಿ ಆಗಿದ್ದಾರೆ. ಅವ್ರು ಇನ್ನೊಂದು ಹೇಳಿದ್ರು, ಸಾಯವರೆಗೂ ನಾನು ಕೀರ್ತಿ ಜೊತೆನೇ ಇರ್ತೀನಿ ಅಂತ ಹೇಳಿದ್ರು. ಇದೇ ಮಾತು ಒಂದ್ಸರಿ ಹೇಳಿದ್ದಾರೆ, ಸಾಯವರೆಗೂ ನಾಗರತ್ನ ಜೊತೆ ಚೆನ್ನಾಗಿ ಸಂಸಾರ ಮಾಡ್ತೀನಿ, ಅದ್ರ ಬಗ್ಗೆ ನನಗೆ ಗೊತ್ತಿದೆ, ಅವ್ರು ಹೇಗೆ ಅಂತ ನನಗೆ ಗೊತ್ತಿದೆ. ಬಂದು ಬರುತ್ತೆ ಬಿಡಿ, ಟೈಮ್ ರಿಯಲೈಸ್ ಆಗುತ್ತೆ ಅಲ್ವಾ? ಈಗ ನೀವು ಕೊನೆ ಹೆಸರು ಹೇಳಿದ್ರು ಕೂಡ ಆ ಅಂತ್ಯ ಸಂಸ್ಕಾರಕ್ಕೂ ಬರಬಾರ್ದು ಅನ್ನೋ ರೀತಿ ಬಳಸ್ಕೊಳ್ಳೋದಕ್ಕೆ ಅಂದ್ರೆ ಅಂತ ಬರಬಾರ್ದು ಕಾರಣ ಏನಿದೆ ಅಂತ? ಡೈವರ್ಸೇ ಕೊಟ್ಟಿಲ್ಲ, ಅದೆಲ್ಲ ನಡೆಯುತ್ತಾ? ಸರಿ, ಪತ್ರಕ್ಕೆ ಹೆಂಗೆ ಅವ್ರು ಸುಮ್ನೆ ಏನು ನನ್ನ ಬಗ್ಗೆ ಆರೋಪ ಮಾಡಕ್ ಏನು ಇಲ್ಲ, ಜನ ಎಲ್ಲ ಕೇಳ್ತಾರೆ ಯಾಕೆ ಬೇಡ ಅಂತ, ಅದು ಅವ್ರಿಗೆ ಅರಿವಾಗುತ್ತೆ. ಆಯ್ತಾ? ಹಾ, ಈಗ ತಲೆ ಕೆಡ್ಸೋರು 100 ಜನ ಇದ್ರೆ ಹಾಗೇನೆ. ಸರ್, ನನಗೆ ಸಂಸಾರ ನೋಡಿ, ನನಗೆ ನಾನ್ ಬಂದಿರೋದು ನನ್ನ ಮನೆ ವಿಷಯ ಹೇಳೋದಕ್ಕಲ್ಲ, ನನಗಾಗಿರೋ ಅನ್ಯಾಯ ಆಗ್ತಾ ಇದೆ. ನಾನು ಡೈವರ್ಸ್ ಇಲ್ಲದೆ ಈಕೆ ಎಜುಕೇಟೆಡ್ ಆಗ್ಬಿಟ್ಟು ಈಕೆ ನಾನು ಮದ್ವೆ ಆಗಿದ್ದೀನಿ ನನ್ನ ಪತಿ ಅಂತಂದ್ರೆ ಏನು ಅರ್ಥ? ಯಾರು ಪತಿ, ಯಾರು ಗಂಡ ಅವರು ಅನ್ನೋದು ಅವಳಿಗೆ ಗೊತ್ತಿದೆಯಾ? ಅವಳಿಗೆ ವಿದ್ಯೆ ಇಲ್ವಾ, ಬುದ್ಧಿ ಇಲ್ವಾ? ಅವರಮ್ಮ ಇದೇನ ತಾಯಿ ತಂದೆ ಕಲಿಸಿರೋದು ಬುದ್ಧಿನ? ಇವಾಗ ನೀವ್ ನಿನ್ನೆ ಹೇಳಿದ್ರಿ ದುನಿಯಾ ವಿಜಯ್ಗೆ 5 ಹುಡುಗಿ ಸಂಬಂಧ ಇತ್ತು, ಇದು ಕೀರ್ತಿ ಗೌಡ 5ನೇವರು ಅಂತ ಹೇಳಿದ್ರಿ, ಒಂದಷ್ಟು ಆರೋಪ ಮಾಡಿದ್ರಿ, ಇವತ್ತು ಕೂಡ ಆರೋಪ ಮಾಡ್ತಿದ್ದಾರೆ. ಇಷ್ಟೆಲ್ಲ ಅಲಿಗೇಷನ್ ಮಾಡಿದ್ಮೇಲೂ ವಿಜಯ್ ಅವರು ಕೊನೆಯದಾಗಿ ನಿಮ್ಮ ಹತ್ರನೇ ಬರ್ತಾರೆ, ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತ ನಿಮ್ಗೆ ನಂಬಿಕೆ ಇದೆಯಾ? ಹಾ, ಹೌದು, ಅವ್ರಿಗೆ ರಿಯಲೈಸ್ ಆಗುತ್ತೆ ಅವ್ರೇನು ಅಂತ. ನನಗೆ ಅರ್ಥ ಆಗೋ ಅವ್ರ ಬಗ್ಗೆ ನಾನು ತುಂಬಾ ಚೆನ್ನಾಗಿ 5 ಜನ ಬಂದಿದ್ದೀನಿ ಅಮ್ಮ, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ.
ಆಯ್ತಾ, ಕೊನೆಗೆ ನಾಗರತ್ನನೇ ಇದಂತೂ ಬರ್ದಿಟ್ಕೊಳ್ಳಿ, ತುಂಬಾ ದಿವಸ ಎಂತ ಓಡಲ್ಲ, ಇದು ಎಲ್ಲ ಹತ್ರಕ್ಕೆ ಬಂದಿದೆ ಆಯ್ತಾ. ಇದಂತೂ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಆಯ್ತಾ, ಇದು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ನನಗೆ ಆ ನಂಬಿಕೆ ಇದೆ, ನಾನು ಮಾಡೋ ಪೂಜೆ ಮಾಡೋ ದೇವರು ನನಗೆ ಆ ನಂಬಿಕೆ ನಾನು ಕೊಟ್ಟಿದ್ದಾನೆ, ನನಗೆ ನಂಬಿಕೆ ಇದೆ. ಅಮ್ಮ, ನಾನು ಇವತ್ತು ಹೇಳ್ತಾ ಇದ್ದೀನಿ, ನನ್ನ ಆಸ್ತಿ ಹಿಂದೆ ಬಿದ್ದಿಲ್ಲ, ನನ್ನ ದುಡ್ಡು ನೋಡಿ ನಾನು ಅವ್ರ ಮದುವೆ ಆಗಿಲ್ಲ, ಅವ್ರ ಹೆಸರು ನೋಡಿ ಮದುವೆ ಆಗಿಲ್ಲ, ಬರೀ ವಿಜಯ್ ನಾನು ಮದುವೆ ಆಗಿದ್ದೀನಿ, ಕೊನೆಗೂ ನಾನು ಅದೇ ಮಾಡೋದು. ಇದಕ್ಕೂ ಮುಂಚೆನೆ ಇದೇ ತರ ಆರೋಪಗಳು ಬಂತು, ಮತ್ತೆ ಬಂದ್ರು ತಾನೇ ಒಂದ್ಸರಿ ಡೈವರ್ಸ್ ಹಾಕ್ಬಿಟ್ಟು ಬಂದ್ರು ತಾನೇ ವಾಪಸ್ಸು. ಅವ್ರ ಬುದ್ಧಿ ನನ್ಗೇನು, ಅವ್ರ ಬುದ್ಧಿ ನನ್ಗೆ ಅರ್ಥ ಆಗಿದೆ, ಅವ್ರಿಗೆ ಅರ್ಥ ಆಗಿಲ್ಲ ನೋಡಿ. ಸಮಾಜಕ್ಕೆ ನೀವು ಇನ್ನೊಂದು, ನಾನೆಲ್ಲ ಕೇಳೋದು, ಅವಳಿಗೆ ಯಾಕೆ ಹೆಂಡತಿ ಪಟ್ಟ ಕೊಡ್ತೀರಾ? ಆಕೆ ಹೆಂಡತಿ ಅಲ್ಲ, ಡೈವರ್ಸ್ ಇಲ್ದೆ ಯಾರು ಇನ್ನೊಂದು ಹೆಂಡತಿ ನೋಡಿ. ಅವ್ರು ಸಾವಿರ ಹೇಳ್ತಾರೆ, ನಾನು ಕೇಳೋದಿಷ್ಟೇ ಸರ್, ಎಲ್ಲರನ್ನೂ ನಾನು ಕೇಳೋದಿಷ್ಟೇ. ನಾನು ಕೇಳೋದು, ನಾನು ಒಂದು ಹೆಣ್ಣು, ನಾನು ನೊಂದಿದ್ದೀನಿ, ಕಷ್ಟದಲ್ಲಿ ಮದುವೆ ಆಗಿದ್ದೀನಿ. ಇವತ್ತು ಯಾರೋ ಬಂದಿದ್ದ ತಕ್ಷಣ ಅವ್ರು ಹೇಳ್ತಾರೆ, ನೂರು ಹೇಳ್ತಾರೆ ಆಯ್ತಾ. ಒಂದು ಇದಕ್ಕೆ ಬಂದಾಗ ಇವತ್ತು ನನ್ನ ಸಂಸಾರನ ಬೀದಿಗೆ ಎಳೆದ್ಬಿಟ್ಟು ನಾನು ಗಂಡ ಅದು ಇದು ಅಂತ ಕತೆ ಹೇಳ್ಕೊಂಡು ಇವ್ರು ದುಡ್ಡು ಮಾಡ್ಕೊಂಡು ಹೋಗೋರು ಆಯ್ತಾ. ನನ್ನ ಗಂಡನ ಸುತ್ತ ಇರೋರು ಮಾಡಿಸ್ತಾ ಇರೋದು, ಇದು ನಮ್ಮ ಯಜಮಾನ್ರಿಗೂ ಗೊತ್ತಾಗ್ತಿಲ್ಲ. ಮತ್ತೆ ಇದಾರೆ ಸುಮಾರು ಫ್ರೆಂಡ್ಸ್ ಇದ್ದಾರೆ, ಆ ಮನೆ ಅವ್ರ ಮನೆ ಕಡೆಯವರು ಇದ್ದಾರೆ, ಮತ್ತೆ ಈಗ ಬಂದಿರೋ ಕೀರ್ತಿನೂ ಇದ್ದಾಳೆ, ಎಲ್ಲ ಸೇರಿದ್ದಾರೆ ಸರ್. ಏನೋ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ. ಏನಾದ್ರೂ ದಾಖಲೆ ಇದ್ರೆ ನಾನೇನು, ನನಗೆ ಯಾರಾದ್ರೂ ಆತರ ಹೆಲ್ಪ್ ಮಾಡ್ತಾ ಇದ್ರೆ, ಏನಾದ್ರೂ ಒಂಚೂರು ಇದ್ರೆ ಕೊಡ್ಲಿ ನನಗೆ ಆತರ. ನನಗೇನು ಯಾರ ಹತ್ರ, ನಾನು ಯಾರಿಗೋ ಸಿಂಪತಿಗೋಸ್ಕರ ಯಾರಿಗೋ ಹೆಲ್ಪ್ ಕೇಳ್ಕೊಂಡು ನಾನು ಇದುವರೆಗೂ ಓದೋಳಲ್ಲ. ಇವಾಗ ಅವ್ರನ್ನ ಕರ್ಸ್ಬಿಡಿ, ಏನೋ ಕೀರ್ತಿಗೆ ಸಪೋರ್ಟ್ ಮಾಡ್ತಾ ಇದಾರಂತೆ ಅವ್ರ ತಂಗಿಯರು, ಅಕ್ಕ ತಂಗಿಯರು ಅಂತ ಹೇಳ್ತಾ ಇದಾರಲ್ಲ, ಅವ್ರು ಬಂದು ಮಾತಾಡ್ಲಿ. ಆಕೆ ಸಪೋರ್ಟ್ ಮಾಡ್ತಾ ಇದಾರೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ ನಾನು. ಅವ್ರು ಬರೋದಕ್ಕೆ ಇಷ್ಟ ಇಲ್ಲಂತೆ, ನಾವು ಹೇಳಿದ್ವಿ, ನಮ್ಮ ಮಕ್ಕಳು ನಾವೆಲ್ಲ ಕರೆದ್ವಿ. ಅವ್ರೇನಂದ್ರು ಗೊತ್ತಾ, ಯಾವಳು ಅವಳು ಅವಳಿಗೆ ಇಟ್ಕೊಂಡು ಬಂದ್ಬಿಟ್ಟು ಅವನ ಜೊತೆ ಮಲ್ಕೊಂಡ್ಬಿಟ್ಟು ನಮ್ಮ ಹೆಸರೆಲ್ಲ ಹೇಳ್ತಾಳೆ ಅಂತ ನಮ್ಮ ಮಗಳ ಹತ್ರನೇ ಮಾತಾಡಿದ್ದಾರೆ. ನನ್ನ ಮಗಳ ಮೊಬೈಲಲ್ಲಿ ಮಾತಾಡಿದ್ದಾರೆ, ರೆಕಾರ್ಡ್ ಇಲ್ಲ, ಬೇಕಾದ್ರೆ ಕರ್ತಿ ಕೇಳಿ. ಏನೇನು ಇನ್ನೊಂದ್ಸರಿ ಹೇಳಿ ಅಂದ್ರೆ, ನಿಮ್ಮ ಮಕ್ಕಳಿಬ್ರು ಬಂದಿದ್ದಾರೆ ಮನೆಗ್ ಬಂದಿದ್ದಾರೆ, ಈಗ ನಿಮ್ಮಿಬ್ರು ನಡುವೆ ನಡೀತಾರ ಅಂತ ಗಲಾಟೆ ಬಗ್ಗೆ ಏನಾದ್ರು ಮಾತಾಡಿದ್ರ, ಕೂತ್ಕೊಂಡು ಸಮಾಧಾನವಾಗಿ ಮಾತಾಡಿ ಅಂತ ಏನಾದ್ರು ಹೇಳಿದ್ರ, ಇಲ್ಲ ಲೀಗಲಿ ಹೋಗೋಣ ಅಂತ ಹೇಳಿದ್ರ, ಏನ್ ಹೇಳಿದ್ರು? ನಿಮ್ ಪರ ಇದಾರ, ಯಾರ ಪರ ಇದಾರೆ? ಯಾರು ಮಕ್ಕಳು ನೋಡಿ, ಮಕ್ಕಳಿಗೆ ಅಪ್ಪನೂ ಬೇಕು ಅಮ್ಮನೂ ಬೇಕು. ಮಕ್ಕಳ ಮೇಲೆ ನಾನು ಯಾವುದು ನಾನು ಹೇಳೋದಕ್ಕೆ ಇಷ್ಟ ಆಗಲ್ಲ, ಮಕ್ಕಳು ನಾನು ಬೀದಿಗೆ ತರೋದಕ್ಕೂ ಇಷ್ಟ ಆಗಲ್ಲ ಆಯ್ತಾ. ಮೇಡಮ್, ಈಗ ಫೈನಲ್ ಆಗಿ ಅವ್ರ ಕೀರ್ತಿ ಅವ್ರ ಇರತ್ತೆ, ಅವ್ರ ಬಗ್ಗೆ ನೀವು ಕಲೆ ಹಾಕಿರೋ ಮಾಹಿತಿ ದಾಖಲೆ ಯಾವಾಗ ಕೊಡ್ತೀರಾ, ಏನು ಮತ್ತೆ ಮುಂದಿನ ನಿಮ್ಮ ಹೋರಾಟ ಯಾಕಂದ್ರೆ ನೀವು ನಿಮ್ಮ ಯಜಮಾನ್ರ ಬಗ್ಗೆ ಬೇಕು ಅಂತ ಕೇಳ್ತೀರಾ, ಅವರು ನಾವು ಕೀರ್ತಿ ಜೊತೆನೆ ಇರ್ತೀನಿ ಮಾನಸಿಕವಾಗಿ ಮದುವೆ ಆಗಿದ್ದೀನಿ ಅಂತಾರೆ ಆಯ್ತಾ, ಇದಕ್ಕೆ ಯಾವಾಗ ತೆರೆ ಹೇಳಿದ್ದೀರಾ ನೀವು? ಯಾವ ಖುಷಿಯಾಗಿ ಎಲ್ಲ ಜನತೆ ಇದನ್ನ ಒಪ್ತಾರ ಮದ್ವೆನ? ಈಗ ಸುಮಾರು ಫೋಟೋಸ್ ಇದೆ, ವಿಡಿಯೋ ಇದೆ, ಆಕೆ ಎಲ್ಲೆಲ್ಲಿ ಯಾರ್ಯಾರ ಬಾಯ್ ಫ್ರೆಂಡ್ ನಂಬರ್ ಎಲ್ಲ ಇದೆ, ನಾನೆಲ್ಲ ನಾನು ಕೊಡ್ತೀನಿ. ಅವ್ರ ಹೆಸರೆಲ್ಲ ನಾನು ಹೇಳಕ್ ಆಗಲ್ಲ. ಅಯ್ಯೋ, ನಮ್ಮ ಅಡ್ವೊಕೇಟ್ ಹೇಳಿದ್ದಾರೆ ಒಂದ್ ಎರಡು ದಿವಸ ಟೈಮ್ ತಗೊಳ್ಳಿ, ಇದೆಲ್ಲ ನಾವು ರಿಲೀಸ್ ಮಾಡೋಣ ಅಂತ ಹೇಳಿದ್ದಾರೆ. ನೋಡಿ ಮೇಡಮ್, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ನೋಡಿ, ನಾನು ಇವಾಗೂ ಹೇಳ್ತಾ ಇದ್ದೀನಲ್ಲ, ಆ ಪಿಕ್ಚರ್ ಎಲ್ಲ ನೋಡ್ಲಿ, ಅರ್ಥ ಆಗುತ್ತೆ ಅಂತ. ಅರ್ಥ ಆಗುತ್ತೆ ಆಯ್ತಾ, ಅದ್ರ ಬಗ್ಗೆ ನಾನು ಹೇಳಲ್ಲ. ನನ್ನ ಗಂಡ ಏನು ಅಂತ ನನಗೆ ಗೊತ್ತಿದೆ ಆಯ್ತಾ. ಅವಳ ನಾನು ನನ್ನ ಚಾಲೆಂಜ್ ಆಗ್ತೀನಿ. ಇವಾಗ ಇದೇ ಎಲ್ಲ ಮಾಧ್ಯಮದವರು ಇದ್ದಾರೆ, ಜನತೆ ನೋಡ್ತಾ ಇರ್ತಾರೆ, ಒಂದ್ ದಿವಸ ಏನ್ ನಾಗರತ್ನ ಹೇಳಿದ್ಲು ಅನ್ನೋದು ನಿಜವಾಗ್ಲೂ ಅರ್ಥ ಆಗುತ್ತೆ. ನಾನೇನು ಸುಳ್ಳೇಳಕ್ಕೆ ಇಲ್ಲಿ ಕೂತ್ಕೊಂಡಿಲ್ಲ, ಯಾರಿಗೂ ಆರೋಪ ಮಾಡಕ್ಕೆ ನಾನು ಕೂತ್ಕೊಂಡಿಲ್ಲ, ನಾನು ನೊಂದಿದ್ದೀನಿ. ನನಗೂ ಫುಲ್ಲು ನಾನು ಎರಡೋ ನಾನು ಸಹಿಸ್ಕೊಂಡು ಕೂತ್ಕೊಳ್ಳೋಕ್ಕೆ ಫುಲ್ಲು ಸಹಿಸ್ಕೊಂಡೇ ಬಂದೆ. ಮಕ್ಕಳು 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 ಮಕ್ಕಳಿಗೋಸ್ಕರನೇ ನಾನು ಜೀವ ಇಟ್ಕೊಂಡು ತೇದ್ಕೊಂಡು ಇಲ್ಲಿವರೆಗೂ ಬಂದೆ. ಸುಮ್ಮನೆ ನನ್ನನ್ನು ಏನು ಗೊತ್ತಿಲ್ಲ ಏನು ಗೊತ್ತಿಲ್ಲ ಅಂದ್ಬಿಟ್ಟು ಇನ್ನೂ ನನ್ನನ್ನು ತುಳಿತಾ ಸಹಿಸ್ತಾ ಬಂದರೆ ನಾನು ಬದುಕಬೇಕೋ ಬೇಡವಾ, ಸಹಿಬೇಕಾ ಏನು ನನ್ನ ಕತೆ? ಇರಪ್ಪ, ಇಷ್ಟು ಮಾತಾಡಿ
ಹೇಳಿದ್ದೀನಲ್ವಾ ನಾನು, ಏನ್ ಸುಳ್ಳು ನಾನು ಹೇಳಿದ್ದೀನಿ ಅದನ್ನ ಏನಾದ್ರೂ ನಿಮ್ಗೆ ಅನ್ಸುತ್ತಾ? ದಾಖಲೆನಾ? ಏನ್ ದಾಖಲೆ? ಅದ ದಾಖಲೆ ಕೊಡ್ತೀನಿ. ನಾನು ಈ ಜೈಲಿಂದ ಬಂದಾಗಿಂದ ನಾನು ಮಾತಾಡಿದ್ರೆ ಈಗ ಹೇಳಿದ್ರಲ್ಲ ತಲೆ ಕೆಡ್ಸೋರು ತಲೆ ಕೆಡ್ಸೋರು ನೋಡ್ರಿ, ನಾನು ಮಾತಾಡೋದು ತಲೆ ತಲೆ ಕೆಡ್ಸೋರು ಸುತ್ತಲೂ ಇದ್ದಾಗ ಅವ್ರ ಫ್ರೆಂಡ್ಸ್ಗಳು ಮತ್ತೆ ಆ ಜೊತೆ ಇರೋರು ಎಲ್ಲ ತಲೆ ಕೆಡಿಸ್ತಾ ಇದ್ದಾಗ ನನ್ಗೆ ಅವಕಾಶ ಬೇಕು. ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ. ನೋಡಿ ಸರ್, ನನ್ನನ್ನು ತಪ್ಪು ತಿಳ್ಕೊಂಬೇಡಿ, ನಾನು ಕೇಳೋದಿಷ್ಟೇ. ನನಗೆ ಅನ್ಯಾಯ ಆಗ್ತಾ ಇದೆ. ನಾನು ಇದ್ರ ಬಗ್ಗೆ ಈ ಜನತೆಗೆ ಮೋಸ ಮಾಡ್ತಾ ಇದ್ದಾರೆ ಇವರು. ಸರಿ, ಹ್ಮ್ ಸರಿ, ಹ್ಮ್.